ಅಭಿವೃದ್ಧಿ ಮಾಡಿದ್ದೀನಿ ಅಂತ ನೋಡ್ತಿದೀವಲ್ಲ ಅವರ ಅಭಿವೃದ್ಧಿ 10 ವರ್ಷದಿಂದ ಅವರಿಗೆ ಅವಕಾಶ ಕೊಟ್ಟಿದ್ದಾರೆ ಅಭಿವೃದ್ಧಿ ಅಂತದೇನು ಆಗಿಲ್ಲ ನಮಗೆ ಅವರು ಕಡಗಣಿಸಿದ್ದಾರೆ ನಮ್ಮ ಸಾಸಲು ಹೋಬಳಿನ ಬಂದ್ರೂ ಆ ಕಡೆ ಯಾರು ಒಲವು ತೋರಿಸಲ್ಲ ಇವಾಗ ಜೆ ಡಿ ಎಸ್ ಅಲ್ಲಿ ಇರೋರು ನಮ್ಮದೇ ಬರಬೇಕು ಅಂತ ಜೆ ಡಿ ಎಸ್ ಬಿ ಜೆ ಪಿ ಅಲ್ಲಿ ಇರೋರು ನಮ್ಮದು ಬರಬೇಕು ಅಂತ ಬಿ ಜೆ ಪಿ ಕಾಂಗ್ರೆಸ್ ಅವರು ನಮ್ಮದೇ ಬರಬೇಕು ಅಂತ ಕಾಂಗ್ರೆಸ್ ಅವರು ಅವ್ರದ್ದೇ ಆದ ಬೆಲ್ಟ್ ಇದೆ ಅವ್ರಿಗೂ ಮಾಡೋ ಅಂತ ಜನರಿದ್ದಾರೆ ಒಳ್ಳೆ ಫೈಟ್ ಇದೆ ಮೂರ್ಗ ತ್ರಿಕೋಣ ಸರಣಿ ಫೈಟ್ ಇದೆ ವ್ಯಕ್ತಿ ನೋಡೇ ಓಟ್ ಹಾಕ್ತಿದ್ದಿದ್ದು ಇದುವರೆಗೂ ಇವಾಗ ಪಕ್ಷ ನೋಡಿನೂ ಓಟ್ ಹಾಕ್ತಾರೆ ವ್ಯಕ್ತಿ ನೋಡಿನೂ ಓಟ್ ಹಾಕ್ತಾರೆ ಇಲ್ಲ ಅದು ಇನ್ನೊಂದು ಅವಕಾಶ ಕೊಡೋಣ ಅಂತ ಕೊಟ್ಟಿರ್ತಾರೆ ಇವಾಗ ನಾವೆಲ್ಲನೂ ಅವ್ರಿಗೆ ಹಾಕಿದ್ದು ಅನ್ಕೊಂತೀನಿ ಅವಕಾಶ ನೋಡವ್ರೆ ಈ ಸರಿ ಅಭಿವೃದ್ಧಿ ಆಗಿಲ್ಲ ಅಂತ ಹೇಳ್ಬಿಟ್ಟು ಚೇಂಜಸ್ ಕೇಳ್ಬೋದು ಚೇಂಜಸ್ ಕೊಡ್ತಾರೆ ಇದೇ ಇದೆ ಉದ್ಯೋಗ ಕೊರತೆ ಇರೋದ್ರಿಂದನೇ ಎಲ್ಲರೂ ಇವಾಗ ಹೆಚ್ಚಿನ ಸಂಖ್ಯೆಯಲ್ಲಿ ಹೋಗಿ ಭಾಗವಹಿಸಿದ್ದಾರೆ ಅವಶ್ಯಕತೆ ಇತ್ತ ಉದ್ಯೋಗ ಮೇಳ ಇಲ್ಲಿ 100% ಎಲ್ಲಾ ಕಡೆನೂ ಉದ್ಯೋಗದ ಅವಶ್ಯಕತೆ ಇದ್ದೇ ಇದೆ ಯೂಟ್ಯೂಬ್ ನಲ್ಲಿ ಸಬ್ಸ್ಕ್ರೈಬ್ ಆಗಿ ಫೇಸ್ಬುಕ್ ನಲ್ಲಿ ಫಾಲೋ ಮಾಡಿ ವೆಬ್ಸೈಟ್ ಲಾಗಿನ್ ಆಗಿ ಕಂಪ್ಲೀಟ್ ನ್ಯೂಸ್ ಓದಿ ಮನೆ ಮಂದಿಯೆಲ್ಲ ಪ್ರತಿದಿನ ಜಿನಿ ಮೊಳಕೆ ಕಟ್ಟಿದ ಕಾಳಿನ ಪೌಡರ್ ಆಹಾರ ಸೇವಿಸಿ ಡಬಲ್ ಎನರ್ಜಿ ಪಡೆಯಿರಿ ಯಾಕಂದ್ರೆ ಮೊಳಕೆ ಕಟ್ಟಿದ ಕಾಳಿನ ಆಹಾರ ದೇಹಕ್ಕೆ 100% ಪೋಷಕಾಂಶ ಒದಗಿಸುತ್ತೆ ಎಸ್ ದೊಡ್ಡಬಳ್ಳಾಪುರ ವಿಧಾನಸಭಾ ಕ್ಷೇತ್ರ ಇಲ್ಲಿನ ಸ್ಥಳೀಯರನ್ನ ನಾವು ಮಾತಾಡಿಸ್ತಾ ಬರ್ತಾ ಇದ್ದೀವಿ ಯಾರಾಗ್ತಾರೆ ಮುಂದಿನ ದೊಡ್ಡಬಳ್ಳಾಪುರ ವಿಧಾನಸಭಾ ಕ್ಷೇತ್ರ ಎಂಎಲ್ಎ ಅಂತ ಸರ್ ನಮಸ್ತೆ ನಿಮ್ಮ ಹೆಸರು ಶ್ರೀನಿವಾಸ ಮೂರ್ತಿ ಅಂತ ಸರ್ ಈಗ ದೊಡ್ಡಬಳ್ಳಾಪುರ ಸಿಕ್ಕಾಪಡೆ ಒಂದು ರೀತಿ ರಣರಂಗ ಆಗ್ಬಿಟ್ಟಿದೆ ಸೊ ಹಾಲಿಯಾಗಿ ಈಗ ಕಾಂಗ್ರೆಸ್ನ ಶಾಸಕರಿದ್ದಾರೆ ವೆಂಕಟರಮಣಯ್ಯ ಅವರು ಈಗ ಮೊದಲನೇದಾಗಿ ಅವರಿಗೆ ಟಿಕೆಟ್ ಕನ್ಫರ್ಮ್ ಆಗ್ತಾ ಇಲ್ಲ ಆನಂದ್ ಕುಮಾರ್ ಅವರು ಕೂಡ ಕೇಳ್ತಾವ್ರೆ ಅಂತ ಹೇಳ್ತಾ ಇದೆ ದೊಡ್ಡಬಳ್ಳಾಪುರ ಜನ ಏನಂತ ನಮಗೆ ಬಿಜೆಪಿ ಬಿಜೆಪಿಯಿಂದ ಒಲವಿದೆ ಬಿಜೆಪಿ ಅವರೇ ಗೆಲ್ಲಬೇಕು ಅಭಿವೃದ್ಧಿ ನೋಡಿಕೊಂಡ್ರೆ ಬಿಜೆಪಿ ಕಡೆಯಿಂದ ನಮ್ಮ ಸ್ಥಳೀಯವಾಗಿ ಬಿಜೆಪಿಯವರು ಎಮ್ ಎಲ್ ಎ ಆದರೆ ಅಭಿವೃದ್ಧಿ ಇನ್ನೂ ಚೆನ್ನಾಗಾಗುತ್ತೆ ನಾವು ಬಿಜೆಪಿಗೆ ಓಟ್ ಮಾಡಬೇಕು ದಯವಿಟ್ಟು ಎಲ್ಲರಿಗೂ ಹೇಳೋದು ಒಂದೇ ಬಿಜೆಪಿಗೆ ಓಟ್ ಮಾಡಿ ಸರ್ಕಾರಕ್ಕೆ ಒಂದೇ ರಚನೆ ಮಾಡೋವಂಥ ಅವಕಾಶ ಮಾಡಿಕೊಟ್ರಿ ಅಲ್ಲ ಸರ್ ಈಗ ಆಲ್ರೆಡಿ ಕಾಂಗ್ರೆಸ್ ಇದೆ ಇಲ್ಲಿ ಕಾಂಗ್ರೆಸ್ನ 10 ವರ್ಷದಿಂದ ಕಾಂಗ್ರೆಸ್ ಶಾಸಕರು ನಾನು ಅಭಿವೃದ್ಧಿ ಮಾಡಿದ್ದೀನಿ ಅಂತ ಹೇಳ್ತಾರೆ ನೋಡ್ತಿದೀವಲ್ಲ ಅವರ ಅಭಿವೃದ್ಧಿ 10 ವರ್ಷದಿಂದ ಅವ್ರಿಗೆ ಅವಕಾಶ ಕೊಟ್ಟಿದ್ದಾರೆ ಅಭಿವೃದ್ಧಿ ಅಂಥದ್ದೇನು ಆಗಿಲ್ಲ ನಮಗೆ ನಾವು ಸಾಸಲು ಹೋಬಳಿ ಕಡೆಯವರು ಅವರು ಕಡೆಗಣಿಸಿದ್ದಾರೆ ನಮ್ಮ ಸಾಸಲು ಹೋಬಳಿನ ಅದರಿಂದ ಬಿಜೆಪಿ ಬಂದರೆ ತುಂಬ ಒಳ್ಳೆಯದು ಯಾಕೆ ಏನು ಅಭಿವೃದ್ಧಿ ಆಗ್ತಿಲ್ಲ ಶಾಸಕರು ಗಮನಕ್ಕೆ ತಂದಿದ್ದೀರ ನಿಮ್ಮ ಕುಂದಕೊರತೆ ತಂದಿದ್ದಾರೆ ಅಲ್ಲೂ ಸ್ಥಳೀಯವಾಗಿ ಮುಖಂಡರುಗಳಿರ್ತಾರೆ ಮುಖಂಡರುಗಳಿದ್ದಾರೆ ಅವ್ರ ಗಮನಕ್ಕೂ ಹೋಗಿದೆ ಬಂದ್ರೂ ಆ ಕಡೆ ಯಾರು ಒಲವು ತೋರಿಸಲ್ಲ ಯಾಕಂದ್ರೆ ಆ ಕಡೆ ಓಟ್ ಮಾಡಲ್ಲ ಬಿಡು ಕಾಂಗ್ರೆಸ್ಗೆ ಅನ್ನೋ ರೀತಿಯಲ್ಲಿ ಮಾಡ್ತಾರೆ ಅವರೆಲ್ಲ ಕಷ್ಟ ಅಂತ ಹೋದಾಗ ಶಾಸಕರೇನ ಸ್ಪಂದಿಸ್ತಾರ ಕೋವಿಡ್ ಸಂದರ್ಭದಲ್ಲಿ ಯಾವ ರೀತಿ ಹೆಲ್ಪ್ ಮಾಡಿದ್ರು ಶಾಸಕರು ಇಲ್ಲ ಇರೋದ್ರಲ್ಲಿ ಧೀರಜ್ ಮುನ್ರಾಜ್ ಅವರು ತುಂಬಾ ಹೆಲ್ಪ್ ಮಾಡಿದ್ದಾರೆ ಕೋವಿಡ್ ಸ್ಟಾರ್ಟ್ ಆದಾಗಿಂದ ಇದುವರೆಗೂ ಸೇವೆ ಮಾಡ್ಕೊಂಡು ಬರ್ತಾನೆ ಇದ್ದಾರೆ ಅವ್ರಿಗೊಂದು ಅವಕಾಶ ಮಾಡ್ಕೊಡೋಣ ಹಾಗಾದ್ರೆ ಈಗ ಬಿಜೆಪಿ ಗೆಲ್ಸ್ಬೇಕು ಅಂತ ಹೇಳ್ತೀರ ಧೀರಜ್ ಮುನ್ರಾಜ್ ಅವ್ರಿಗೆ ಇನ್ನೂ ಟಿಕೆಟ್ ಕನ್ಫರ್ಮ್ ಆಗಿರ್ಲಿಲ್ಲ ಕೋವಿಡ್ ಸಂದರ್ಭದಲ್ಲಿ ಅವಾಗಿಂದ ಕೆಲಸ ಮಾಡ್ತಾ ಇದ್ದಾರೆ ಅದೆಲ್ಲ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ ಅವ್ರ ಸೇವೆ ಅವ್ರು ಮಾಡ್ಕೊಂಡು ಬರ್ತಿದ್ದಾರೆ ಬಿಜೆಪಿಯಲ್ಲಿ ಯಾರಿಗೆ ಸೀಟ್ ಸಿಗಲಿ ಅವರ ಪರವಾಗಿ ಕೆಲಸ ನಿಂತ್ಕೊಂಡು ಕೆಲಸ ಮಾಡ್ತೀವಿ ಒಂದು ವೇಳೆ ಧೀರಜ್ ಮುನ್ರಾಜ್ ಅವರಿಗೆ ಟಿಕೆಟ್ ಫೈನಲ್ ಆದರೆ ಬಿಜೆಪಿಯಿಂದ ಗೆಲ್ತಾರೆ ದೊಡ್ಡಬಳ್ಳಾಪುರದಲ್ಲಿ 100% 100% ಗೆಲ್ತಾರೆ ಆ ಓಪ್ ಇದೆ ಆ ಕೆಲಸ ಮಾಡಿದ್ದಾರೆ ಅವು ಅಭಿವೃದ್ಧಿ ಮಾಡ್ತಾರೆ ಅನ್ನೋ ಓಪ್ ಇದೆ ಅದರಿಂದ ಅದಕ್ಕೆ ಸಪೋರ್ಟ್ ಆಗಿ ಬಿಜೆಪಿ ಸರ್ಕಾರ ಇರುತ್ತೆ ಅದರಿಂದ ಗೆಲ್ತಾರೆ ಈಗ ಜೆ ಡಿ ಎಸ್ ಇಂದ ಮುನೇಗೌಡರು ನಿಂತು ಪಾಪ 2 ಸಾರಿ ಸೋತವ್ರೆ ಜನ ಇರ ಬಾರಿ ಜೆ ಡಿ ಎಸ್ ಬಾವುಟ ಆರಿಸ್ತಾರೆ ದೊಡ್ಡಬಳ್ಳಾಪುರದಲ್ಲಿ ಅಂತ ಅವ್ರು ನೀವೇನು ಅವ್ರವ್ರ ಅನಿಸಿಕೆ ಅವ್ರವ್ರು ಹೇಳ್ತಾರೆ ಇವಾಗ ಜೆ ಡಿ ಎಸ್ ಅಲ್ಲಿ ಇರೋರು ನಮ್ಮದೇ ಬರಬೇಕು ಅಂತ ಜೆ ಡಿ ಎಸ್ ಬಿ ಜೆ ಪಿ ಅಲ್ಲಿ ಇರೋರು ನಮ್ಮದು ಬರಬೇಕು ಅಂತ ಬಿ ಜೆ ಪಿ ಕಾಂಗ್ರೆಸ್ ಅವರು ನಮ್ಮದೇ ಬರಬೇಕು ಅಂತ ಕಾಂಗ್ರೆಸ್ ಅವರು ಅವ್ರವ್ರ ಒಲವು ಅವ್ರವ್ರು ಹೇಳ್ತಾರೆ ಬಟ್ ಸ್ಥಳೀಯವಾಗಿ ನೋಡಿಕೊಂಡ್ರೆ ಈ ಸರಿ ಬಿ ಜೆ ಪಿ ಬರೋ 100% ಬರೋ ಚಾನ್ಸಸ್ ಇದೆ ಇನ್ನು ಬಿ ಜೆ ಪಿ ಇಂದ ಧೀರಜ್ ಮುನ್ರಾಜ್ ಅವ್ರಿಗೆ ನೇರ ಫೈಟ್ ಒಂದು ಅಭ್ಯರ್ಥಿ ಅಂತ ಹೇಳಿದ್ರೆ ಅಪೋಸಿಟ್ ಇಲ್ಲ ಮೂರು ತ್ರಿಕೋಣ ಸರಣಿ ಇದೆ ಇದೆ ಜೆ ಡಿ ಎಸ್ಗೂ ಇಲ್ಲಿ ಇದ್ದಾರೆ ಇದ್ದಾರೆ ಅವ್ರದ್ದೇ ಆದ ಬೆಲ್ಟ್ ಇದೆ ಅವ್ರಿಗೂ ಮಾಡೋ ಅಂತ ಜನರಿದ್ದಾರೆ ಮಾಡ್ತಾರೆ ಅವ್ರಿಗೂ ಮಾಡ್ತಾರೆ ಬಟ್ ಹೆಚ್ಚಿನ ಅಂತರದಿಂದ ಯಾರು ಗೆಲ್ಲಲ್ಲ ಇಲ್ಲಿ ಮ್ಯಾಕ್ಸಿಮಮ್ ಒಳ್ಳೆ ಫೈಟ್ ಇದೆ ಮೂರು ತ್ರಿಕೋಣ ಸರಣಿ ಫೈಟ್ ಇದೆ ಯಾಕಂದ್ರೆ ದೊಡ್ಡಬಳ್ಳಾಪುರ ಜನ ಪಕ್ಷ ನೋಡೋಟ್ ಹಾಕ್ತಾರ ವ್ಯಕ್ತಿ ನೋಡೋಟ್ ಹಾಕ್ತಾರ ಇಲ್ಲೆಲ್ಲ ಜಾಸ್ತಿ ವ್ಯಕ್ತಿ ನೋಡೇ ಓಟ್ ಹಾಕ್ತಿದ್ದು ಇದುವರೆಗೂ ಇವಾಗ ಪಕ್ಷ ನೋಡಿನೂ ಓಟ್ ಹಾಕ್ತಾರೆ ವ್ಯಕ್ತಿ ನೋಡಿನೂ ಓಟ್ ಹಾಕ್ತಾರೆ ಈಗ ವೆಂಕಟರಮಣಯ್ಯ ಅವರು 10 ವರ್ಷದಿಂದ ಶಾಸಕರಾಗಿದ್ದರು
ಅವರು ಕೆಲಸ ಮಾಡಲಿಲ್ಲ ಅಂದ್ರೆ ಲಾಸ್ಟ್ ಟೈಮ್ ಸೋಲ್ಸಬಹುದಾಯ್ತಲ್ಲ ಜನ ಮತ್ತೆ ಕೈಕೆ ಮಾಡಿದ್ರು ಅಂತ ಅಲ್ಲ ಅದು ಇನ್ನೊಂದು ಅವಕಾಶ ಕೊಡೋಣ ಅಂತ ಕೊಟ್ಟಿರ್ತಾರೆ ಇವಾಗ ನಾವೆಲ್ಲಾನು ಅವರಿಗೆ ಹಾಕಿದ್ದು ಅನ್ಕೊಂತೀನಿ ಅವಕಾಶ ನೋಡವ್ರೆ ಈ ಸರಿ ಅಭಿವೃದ್ಧಿ ಆಗಿಲ್ಲ ಅಂತ ಹೇಳ್ಬಿಟ್ಟು ಚೇಂಜಸ್ ಕೇಳಬಹುದು ಚೇಂಜಸ್ ಕೊಡ್ತಾರೆ ಗ್ಯಾರಂಟಿ ಕೊಡ್ತಾರೆ ಇನ್ನು ಧೀರಜ್ ಮುಂಡ್ರಾಜ್ ಅವರು ಸಿಕ್ಕಾಪಟ್ಟೆ ಕಾರ್ಯಕ್ರಮಗಳು ಮಾಡ್ತಾ ಇದ್ದಾರೆ ಅಂತ ಕೇಳಪಟ್ವಿ ನೀವೇನು ಹೇಳ್ತೀರಾ ಇಲ್ಲ ಇಲ್ಲ ಮಾಡ್ತಿದಾರಲ್ಲ ಕೇಳಪಡೋದೇನಿಲ್ಲ ಕಣ್ಣಾರೆ ನೋಡ್ತಿದೆ ನೋಡ್ರಿ ಇವತ್ತು ಉದ್ಯೋಗ ಮೇಳ ಮಾಡಿದ್ರು ಅದರಿಂದ ಜಾಸ್ತಿ ಜನ ಅನುಕೂಲ ಆಗಿದೆ ಅವ್ರ ಕಡೆಯಿಂದ ಎಲ್ಲರಿಗೂ ವಿದ್ಯಾರ್ಥಿಗಳಿಗೆಲ್ಲರಿಗೂ ಅಲ್ಲ ದೊಡ್ಡಬಳ್ಳಾಪುರದಲ್ಲಿ ಇಂಡಸ್ಟ್ರಿಯಲ್ ಏರಿಯಾನಿದೆ ಸ್ವಾಮಿ ಉದ್ಯೋಗ ಕೊರತೆ ಇದೆಯಾ ಇಲ್ಲಿ ನಿಜವಾಗ್ಲೂ ಇದೆ ಇದೆ ಉದ್ಯೋಗ ಕೊರತೆ ಇರೋದ್ರಿಂದನೇ ಎಲ್ಲರೂ ಇವಾಗ ಹೆಚ್ಚಿನ ಸಂಖ್ಯೆಯಲ್ಲಿ ಹೋಗಿ ಭಾಗವಹಿಸಿದ್ದಾರೆ ಅವಶ್ಯಕತೆ ಇತ್ತ ಉದ್ಯೋಗ ಮೇಳ ಇಲ್ಲಿ 100% ಎಲ್ಲಾ ಕಡೆನೂ ಉದ್ಯೋಗದ ಅವಶ್ಯಕತೆ ಇದ್ದೇ ಇದೆ ಯಾಕಂದ್ರೆ ಒಂದೇ ಇವಾಗ ಈಗಿನ ಇವತ್ತಿನ ಜನ ನಾಳೆಗೆ ಪ್ರಬುದ್ಧ ಆಗಬೇಕು ಅಂತಂದ್ರೆ ಇವಾಗ ನಾನೊಂದು ಕೆಲಸ ಮಾಡ್ತಾ ಇರ್ತೀನಿ ಇಷ್ಟ ಆಗಿರಲ್ಲ ಕೆಲಸ ಇನ್ನೊಂದು ಕೆಲಸಕ್ಕೆ ಹೋಗಕ್ಕೆ ಅವಕಾಶ ಇರಲ್ಲ ಚಾನ್ಸ್ ಇರಲ್ಲ ಆವಾಗ ಇಂತ ಅವಕಾಶ ಮಾಡಿದಾಗ ಅವರು ಮುಂದೆ ಹೋಗಿ ಪಾರ್ಟಿಸಿಪೇಟ್ ಮಾಡಿ ಇಷ್ಟ ಆಗಿದ್ದ ಕೆಲಸಕ್ಕೆ ಹೋಗ್ತಾರೆ ಸರ್ ಈಗ ಬಿಜೆಪಿ ಅಂತ ಹೇಳಿದ್ರೆ ನೀವು ಬಿಜೆಪಿ ಪರವಾಗಿ ಮಾತಾಡೋದಕ್ಕೆ ಎಲ್ಲ ಒಂದು ಕಡೆ ಮೋದಿ ಅಮಿತ್ ಶಾ ಎಲ್ಲ ಬರ್ತಾ ಇದ್ದಾರೆ ಕರ್ನಾಟಕಕ್ಕೆ ಬಂದು ಬಂದು ಹೋಗ್ತಾ ಇದ್ದಾರೆ ಮೋದಿ ಅಲ್ಲಿ ಏನಾದರೂ ಹೊಡಿತಾ ಇದೆಯಾ ದೊಡ್ಡಬಳ್ಳಾಪುರದಲ್ಲಿ ಹೇಗೆ ಅವರಿರೋವರೆಗೂ ಮೋದಿ ಅಲ್ಲಿ ಎಲ್ಲ ಕಡೆ ಇದ್ದೇ ಇರುತ್ತೆ ಅವರು ಎಲೆಕ್ಷನ್ ನಮಗೆ ಬೇಡ ಅನ್ನೋವರೆಗೂ ಅವ್ರದ್ದು ಮೋದಿ ಅಲ್ಲಿ 100% ಇದ್ದೇ ಇರುತ್ತೆ ಬಟ್ ಸ್ಥಳೀಯವಾಗಿ ಎಲ್ಲರೂ ಮೋದಿ ಹೆಸರು ಕೇಳ್ಕೊಂಡೆ ಓಟ್ ಹಾಕೋದು ಬೇಡ ಇವ್ರ ಕೆಲಸಗಳು ನೋಡಿ ಇವ್ರ ಅಭಿವೃದ್ಧಿ ನೋಡಿ ಕೆಲಸಗಳು ಅವರು ಓಟ್ಗಳು ಕೇಳಿ ಕೆಲಸಗಳು ಮಾಡಬೇಕು ಅಂತ ಕೇಳ್ಕೊಂತೀವಿ ಇನ್ನು ರಾಜ್ಯದಲ್ಲಿ ಬಿಜೆಪಿ ಸರ್ಕಾರ ಇದೆ ಬಿಜೆಪಿ ಸರ್ಕಾರದ ಬಗ್ಗೆ ನಿಮ್ಮ ಒಂದು ಅಭಿಪ್ರಾಯ ಅಲ್ಲ ಅಭಿವೃದ್ಧಿ ಆಗ್ತಿದೆ ಮೊದಲಿಗೂ ಈಗಿಗೂ ನೋಡಿದ್ರೆ ಜಾಸ್ತಿ ಡೆವಲಪ್ಮೆಂಟ್ ಆಗಿದೆ ಈಗ ರೋಡ್ಗಳೇ ಆಗಿರ್ಬೋದು ಆಮೇಲೆ ಮೆಟ್ರೋದೇ ಆಗಿರ್ಬೋದು ಅವನ್ನೆಲ್ಲ ಡೆವಲಪ್ಮೆಂಟ್ ಮಾಡ್ಕೊಂಡು ಬರ್ತಿದ್ದಾರೆ ಇನ್ನೊಂದು ಚಾನ್ಸ್ ಕೊಟ್ಟರೆ ಇನ್ನೂ ಹೆಚ್ಚಿನ ಅಭಿವೃದ್ಧಿ ಆಗ್ಬೋದು ಆಗುತ್ತೆ ಒಂದು ವೇಳೆ ಏನಾದರೂ ಬಿಜೆಪಿ ಸರ್ಕಾರ ಬಂದರೆ ಈ ಬಾರಿ ಯಾರು ಮುಖ್ಯಮಂತ್ರಿ ಆದರೆ ಬಿಜೆಪಿಯಿಂದ ನಿಮಗೆ ಒಳ್ಳೇದು ಅಂತ ನಿಮಗೆ ಅನ್ಸುತ್ತೆ ಇಲ್ಲ ಅದನ್ನೆಲ್ಲ ಹೈಕಮಾಂಡ್ ನಿರ್ಮಾಣ ಮಾಡ್ತಾರೆ ಅದನ್ನೆಲ್ಲ ನಾವು ಎಕ್ಸ್ಪೆಕ್ಟೇಷನ್ ಮಾಡೋಕ್ಕಾಗಲ್ಲ ಬಟ್ ಈ ಸರಿ ಒಳ್ಳೆ ವ್ಯಕ್ತಿ ಮುಖ್ಯಮಂತ್ರಿ ಆಗ್ತಾರೆ ಅಂತ ಭಾವಿಸಿದ್ದೀವಿ ಬಸವರಾಜ ಬೊಮ್ಮಾಯಿ ಅವ್ರ ಬಗ್ಗೆ ಇಲ್ಲ ಅವರು ಒಳ್ಳೆ ಒಳ್ಳೆ ವ್ಯಕ್ತಿ ಒಳ್ಳೆ ಸರ್ಕಾರ ನಡೆಸಿದ್ದಾರೆ ಬಟ್ ಮುಂದಕ್ಕೆ ಬೇರೆಯವ್ರಿಗೆ ಅವಕಾಶ ಕೊಡ್ತಾರೆ ಅಂತ ಅಂದ್ಕೊಂಡಿದ್ದೀವಿ ಹೈಕಮಾಂಡ್ ತೀರ್ಮಾನ ನೋಡಿಕೊಂಡು ಅಂತಿಮವಾಗಿರುತ್ತೆ ಹಾಗಾದರೆ ಕಡೆಯದಾಗಿ 2023 ದೊಡ್ಡಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ಶಾಸಕರು ಯಾರು ಏ ನಮಗೆ ಧೀರಜ್ ಮುನ್ರಾಜ ಬರಬೇಕು ಅಂತ ಬಿಜೆಪಿ ಧೀರಜ್ ಮುನ್ರಾಜ್ ಅನ್ನೋದಕ್ಕಿಂತ ಬಿಜೆಪಿ ಯಾರಿಗೆ ಸೀಟ್ ಕೊಡುತ್ತೋ ಅವ್ರು 100%